ನಮಸ್ಕಾರಪ್ಪ ಎಲ್ಲರಿಗೂ. ಮತ್ತೊಮ್ಮೆ ಅದೇ ಹೇಳಿ ಸಾಕೆ, ಅದು ಮತ್ತೊಮ್ಮೆ ಸ್ವಾಗತ. ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಗೆ ಗೊತ್ತಿರಲಿಲ್ಲ ಸಬ್ಸ್ಕ್ರೈಬ್ ಮಾಡೋದು, ಅಲ್ಲೇ ತೆಳ ಸಬ್ಸ್ಕ್ರೈಬ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡಿದ್ರೆ ಹಂಗೆ ವಿಡಿಯೋಗೆ ಒಂದು ಲೈಕ್ ಕೊಡ್ರಿ, ಹಂಗೆ ಬಾಜು ಬೆಲ್ಲ ಬಿಟ್ಟಂದ ಬೆಲ್ಲ ಬಿಡ್ರಿ. ನಾನು ಹೊಸ ವಿಡಿಯೋಗಳು ಬಂದವತ್ತದು ಹೇಳ್ತದೆ ನಿಮಗೆ ನೋಡ್ರಿ, ಹೇಳ್ರಿ ವಿಡಿಯೋ ಹೆಂಗದ ಕಮೆಂಟ್ ಮಾಡ್ರಿ. ಜಸ್ಟ್ ವಾಚ್. ನೀವು ಗಂಡ್ಮಕ್ಳು ನಿಮ್ ಹೆಂಡತಿ ಬಿಟ್ಟು ಮಂದಿ ಹೆಂಡತಿಗೆ ಜಾಸ್ತಿ ನೋಡ್ತಿರಲ್ಲ, ಯಾಕ? ಅದು ಪ್ರಕೃತಿ ನಿಯಮ ಅದಲ್ಲೇ. ಹಂಗಂದ್ರ ನೋಡು, ಮನುಷ್ಯ ಆದವನಿಗೆ ತಾ ಮಾಡಿ ತಪ್ಪಿಕಿತ ಮಂದಿ ಮಾಡಿ ತಪ್ಪಿ ಎದ್ದು ಕಾಣ್ತಿರ್ತಂತ. ಹೌದು. ಬ್ಯಾರೆ ದೇಶದಾಗ ಮಳಿ ಬಂದ 10 ನಿಮಿಷಕ್ಕ ರೋಡಿನ ಮ್ಯಾಲ ನೀರೇ ಕಾಣಲ್ಲ. ಆದ್ರೆ ನಮ್ಮ ದೇಶದಾಗ ಮಳಿ ಬಂದ 10 ನಿಮಿಷಕ್ಕ ರೋಡೇ ಕಾಣಲ್ಲ. ಲೇ, ದೊಡ್ಡವ್ರಳಿದ ಮಾತು ಎಷ್ಟು ಖರೆ ಅದಲ್ಲ. ಯಾವಾದ್ರಿ ಯಾವಾದಂದ್ರ ನಾವು ಈ ಜನ್ಮದ ಮಾಡಿರೋ ತಪ್ಪಿ ಶಿಕ್ಷೆ ಇದೇ ಜನ್ಮಕ್ಕೆ ಅನುಭವಿಸ್ಬೇಕಂತ. ಆ ಮಾತ್ ಖರೆ ಅದಂತ ನಿಮ್ಗೆ ಯಾವಾಗ ಗೊತ್ತಾಯ್ತ್ರಿ? ನಿನ ಮದುವೆ ಮಾಡ್ಕೊ ಮೇಲೆ. ನಾ ಅವಾಗ ಏನ್ ಹಿಡಿದು ನೋಡತ್ತೀನಿ, ಆ ಬಾಜುಮನಿ ಹೆಣ್ಮಗಳಿ ಹಂಗ್ಯಾಕ್ ನೋಡತ್ತೀರ್ ನೀವು? ನಾ ಹೆಣ್ಮಗಳಿ ನೋಡತ್ತಿಲ್ಲ, ಅವ್ರು ಉಟ್ಕೊಂಡಿ ಸೀರಿ ನೀವು ಉಟ್ಕೊಂಡು ಎಷ್ಟ್ ಚಂದ ಕಾಣತ್ತಿರ ನನ್ನ ಇಮೇಜ್ ಮಾಡ್ಕೊತೀನಿ ಅಷ್ಟೇ. ಹೌದು, ನೀವು ಆಗಲೇ ಚಾ ಕೇಳಿದ್ರಲ್ಲ, ಮಾಡ್ಕೊಂಡ್ ಬರ್ಲಿ. ಹ್ಮ್, ಆಯ್ತಾಯ್ತಾಯ್ತು. ಅಂದ್ರು ಆ ಸೀರೆಗ ಆಂಟಿನೇ ಭಾರಿ ಕಾಣತ್ತಲ್ಲ. ಹೇಳು, ಈ ವರ್ಷ ಆನಿವರ್ಸರಿಗೆ ಎಲ್ಲಿ ಹೋಗಮ್ಮ? ಮೈಸೂರು ಝೂಕ್ ಹೋಗಮ್. ಹೌದಾ? ಮತ್ತ ಮುಂದಿನ ವರ್ಷ? ಮುಂದಿನ ವರ್ಷ ಅಲ್ಲಿಂದ ವಾಪಸ್ ಕರ್ಕೊಂಡ್ ಬರ್ತೀನಿ ನಾನು ನಿನಗೆ. ಹೌದಾ? ಲೇ, ಗಂಡ ಹೆಂಡತಿ ಇಬ್ಬರದಾಗ ನೋಡ್ಲಕ್ ಗಂಡೆ ಚಂದಿರ್ತ ನೋಡೆ. ಓ, ಅದ ಹೆಂಗ ಹೇಳ್ತೀರಿ? ನೀವೇನ್ರ ನೋಡ್ಲಕ್ ಚಂದ ಇದ್ರ ಅಂದ್ರ ಬ್ಯೂಟಿ ಪಾರ್ಲರ್ ಅದಕ್ಕೆ ಮಣ್ಣೆ ಕೊಲ್ ಕೂತಿದ್ರಿ. ರೀ, ಇವತ್ ನಾವ್ ಮಧ್ಯಾಹ್ನ ಹೋಟೆಲ್ ಊಟಕ್ ಹೋಗಿದೀವಲ್ಲ? ಹಾ, ಹೌದು. ನೀವು ಊಟ ಆಗೋಣ ಕೈಯಲ್ಲಿ ತಕೊಂಡ್ರಿ ಪ್ಲೇಟ್ನಾಗ, ಯಾಕೆ? ಇಲ್ಲ, ಅಲ್ಲಿ ಬೋರ್ಡ್ ಹಾಕಿದ್ರು ಊಟ ಆಗೋಣ ಪ್ಲೇಟಿನಲ್ಲಿ ಕೈ ತೊಳೆಯಬಾರದು ಅಂತ. ಹೌದು, ಮತ್ ನೀ ಎಲ್ಲಿ ಕೈ ತಕೊಂಡೆ? ನಾ ಅದಕ್ಕೆ ಜಗ್ಗಿನಾಗೆ ಕೈ ತಕೊಂಡೆ. ಹಾ
ಯಾಕೆ ಏನಾಯ್ತು? ಇವು ಎಷ್ಟತ್ತಕ ಆಯ್ತ್ರಿ ಆಲೂಗಡ್ಡೆ ಇಟ್ಟು ಕುದಿತಾನೆ ಇಲ್ಲ. ಒಂದ್ ಎರಡು ನಿಮಿಷ ಹೋದ್ರ ಸಂಗಡ ಮಾತಾಡ್ ನೋಡು. ಲೇ, ಇವತ್ ಹಾಸ್ಪಿಟಲ್ಗೆ ಹೋಗದಿದ್ದೀಯಲ್ಲ, ಡಾಕ್ಟರ್ ಬಲ್ಲ ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿ ಬಂದಿದ್ದ, ಅವ್ರು ಮೂರಕ್ಕೆ ಬಂದಿರು, ಯಾಕೆ ಹೋಗಿಲ್ಲ? ಇಲ್ಲ ರೀ, ಭಾಳ ಆರಾಮಿದ್ದಿಲ್ಲ, ಅದಕ್ಕೆ ನಾಳೆಗೆ ಹೋದ್ರೆ ಅಂದ್ಬಿಟ್ಟೆ. ಹೌದು, ನಮ್ಮ ಮನಿ ಯಾಕೋ ಸಣ್ಣದದ ಅಂತ ನನಗನ್ನಿಸ್ತದ ನೋಡಿ. ಹೌದಾ? ಒಂದಿನ ಮನಿ ವರ್ಷ ನೋಡ್ರಿ, ಅವಾಗ ಗೊತ್ತಾಗ್ತದ ನಿಮ್ಮ. ಇಲ್ಲ, ನಮ್ಮ ಮನಿ ದೊಡ್ಡದೇ ಅದ. ಅಣ್ಣ, ದೇವರ ಪ್ರಸಾದ ಅಣ್ಣ. ನಾನ್ ನೋಡ್ಲಕ್ ಹೆಂಗ್ ಕಾಣ್ತೀನಣ್ಣ? ಯಾಕೋ ಏನಾಯ್ತು ಅಣ್ಣ? ಯಾವ ಹುಡುಗಿನ ನನಗ್ ಮದ್ವೆ ಮಾಡ್ಕೊಳಕ್ ಒಪ್ಪಗೋಲೇ ಹೇಳ. ಈಗ ನೀ ಎಲ್ಲಿಂದ ಬಂದಿದಿ? ದೇವರ ಗುಡಿಯಿಂದ. ಅಲ್ಲಿ ಏನಂದ್ ಬೇಡ್ಕೊಂಡಿದಿ? ಮನ್ಯಾಗ ಸುಖ ಶಾಂತಿ ನೆಮ್ಮದಿ ಇರ್ಲತ್ ಬೇಡ್ಕೊಂಡಿನಿ. ಮತ್ ಹಂಗಾದ್ರ ಲಗ್ನ ಎಲ್ಲಿದಾಗ್ತದಲ್ಲೇ? ಹೌದಲ್ಲ, ಹಲೋ ಅಣ್ಣ. ಹಾ, ಏನಪ್ಪ ವಾಟ್ಸಪ್ ಏನೋ ಮೆಸೇಜ್ ಮಾಡಿ ಡಿಲೀಟ್ ಮಾಡಿದಲ್ಲ. ಹಾ ಅಣ್ಣ, ಮತ್ತೊಂದು ಸತಿ ಮೆಸೇಜ್ ಮಾಡಿನೋ ಅಣ್ಣ. ಅದು ಏನು ಮೆಸೇಜ್ ಮಾಡಿದೆ ಅಂತ ಹೇಳಲ್ಲ ಇಲ್ಲೇ ಫೋನ್ನಾಗೆ. ಏ ಏನಿಲ್ಲ ಅಣ್ಣ, ಒಂದು ಸ್ವಲ್ಪ ರೊಕ್ಕ ಬೇಕಾಗಿವತ್ತೆ ಮೆಸೇಜ್ ಮಾಡಿದ್ದ. ಹೌದು, ಅದೇನೋ ಮೆಸೇಜ್ ಕಳಿಸಿನಂದಲ್ಲ, ಆ ಮೆಸೇಜ್ ಇನ್ನೊಂದು ಸತಿ ಡಿಲೀಟ್ ಮಾಡು.